ಫ್ರೀ ಟೈಮಲ್ಲಿ ನಾನು ಏನೇನು ಮಾಡಿದೆ ಅಂತ ನೋಡ್ಬೋದು. ಇದು ಆಲ್ರೆಡಿ ಬಿಡಿಸಿದ್ದೆ ಆಯಿತಾ, ಇದು ಎಲ್ಲ ಬೇರೆ ಬೇರೆ ಕಲರ್ಸ್ ಇತ್ತು, ಅದನ್ನೆಲ್ಲ ಕಲರ್ ಮಾಡಿದೆ ನಾನು, ಬ್ರೈಟ್ ಕಾಣೋ ರೀತಿ ಮಾಡಿದೆ. ಅಂದರೆ ನನಗೂ ಟೈಮ್ ಪಾಸ್ ಆಗಬೇಕು, ಹಾಗೆ ಚೆನ್ನಾಗೂ ಕಾಣಬೇಕಲ್ಲ. ಹಾಗಾಗಿ ಅದಾದಮೇಲೆ ಇಲ್ಲೊಂದು ಹೊಸದೊಂದು ವಾಲ್ ಆರ್ಟ್ ಮಾಡಿದ್ದೀನಿ. ಇದು ವಾಟರ್ ಪೇಂಟ್ ಆಗಿರೋದ್ರಿಂದ ನೀರಲ್ಲೆಲ್ಲ ಮುಟ್ಟಿದ್ರೆ ಹೋಗುತ್ತೆ. ತುಂಬ ಚೆನ್ನಾಗಿರೋವಂಥ ಕಲರ್, ಒಳ್ಳೆ ಬ್ರ್ಯಾಂಡೆಡ್ ಕಲರ್ಸ್ನ ತಂದು ಇದರ ಪೈಂಟ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಮನೇಲಿ. ಹಾಗೆ ಇಲ್ಲಿ ಇದನ್ನು ಕೂಡ ಅಷ್ಟೇ, ಇದು ಒಂದು ಬ್ರೌನ್ ಕಲರ್ ಇತ್ತು, ಈ ಥರದ್ದೆಲ್ಲ ಅದ್ರ ಮೇಲೆ ನಾನು ಬ್ಲ್ಯಾಕ್ ಕಲರ್ನ ಮಾಡಿದ್ದೀನಿ, ನೋಡ್ಬೋದು. ಹಾಗೆ ಇಲ್ಲೂ ಅಷ್ಟೇ, ನಾನು ಫಸ್ಟ್ ಇದ್ದಿದ್ದಕ್ಕೇ ಕಲರ್ ಮಾಡಿದ್ದೀನಿ, ನೋಡ್ಬೋದು. ಓಕೆನಾ, ಇಲ್ಲಿಂದ ಹಿಂಗೆ ನೋಡಿದ್ರೆ ಈ ಥರ ಕಾಣಿಸುತ್ತೆ. ಈ ರೀತಿ ಏನಾದ್ರು ಒಂದು ಇನೋವೇಟಿವ್ ಮಾಡ್ತಾ ಇದ್ರೆ ಮನೆಯಲ್ಲಿ ಇನೋವೇಟಿವ್ ಆಗಿ ಚೆನ್ನಾಗಿರುತ್ತೆ, ಹಾಗಾಗಿ ಈ ಥರ ಟ್ರೈ ಮಾಡ್ತಾ ಇರ್ತೀನಿ. ಹಾಗೆ ಇನ್ನೂ ಒಂದು ತೋರಿಸಿದ್ದೆ ಒಂದು ವಿಡಿಯೋದಲ್ಲಿ, ನಾನು ಇಲ್ಲಿ ಹಾಳಾಗಿತ್ತು ಈ ಕಡೆ ಕೈ ಸೈಡೆಲ್ಲ ಫುಲ್ಲು ನೀರಲ್ಲಿ ಮುಟ್ಟಿ ಮುಟ್ಟಿ ಅದು ಸ್ಪ್ರೆಡ್ ಆದಂಗೆ ಆಗಿತ್ತು. ಹಾಗಾಗಿ ಇಲ್ಲೊಂದು ಪೆಂಗ್ವಿನ್ ಬರೆದಿದ್ದೀನಿ, ಪೆಂಗ್ವಿನ್ ಥರ. ಅಂದರೆ ಅದು ಕವರ್ ಆಗಬೇಕಲ್ವ, ಈಗ ಬೇರೆ ಕಲರ್ ಹಾಕಿದ್ರೆ ಅದು ಕಾಣಿಸುತ್ತೆ, ಇಲ್ಲಿ ಹಾಕಿರೋ ರೆಡ್ ಕಲರು, ಬ್ಲ್ಯಾಕ್ ಕಲರ್ ಆದರೆ ಕಾಣಿಸಲ್ಲ. ಹಾಗಾಗಿ ಇದನ್ನೊಂದು ಈ ರೀತಿ ಮಾಡಿದೆ, ನೋಡ್ಬೋದು. ಮನೆ ಹೆಂಗೋ ಒಟ್ಟಿನಲ್ಲಿ ನಮಗೆ ಮನೇಲಿ ಹೊಸ ಇದ್ದೀವಿ, ಚೆನ್ನಾಗಿ ಖುಷಿ ಖುಷಿಯಾಗಿ ಬ್ರೈಟಾಗಿ ಕಾಣಿಸ್ಬೇಕು ಅಂದರೆ ಈ ರೀತಿ ಏನಾದ್ರು ಮಾಡಬೇಕು. ಅದಕ್ಕೋಸ್ಕರ ನಾನು ಏನಾದ್ರು ಒಂದು ಮಾಡ್ತಿರ್ತೀನಿ. ಪೈಂಟಿಂಗ್ ಅಂತೂ ಮಾಡ್ಸೋಕ್ಕಾಗಲ್ಲ, ಅಷ್ಟೊಂದೇನು ಖರಾಬಿಲ್ಲ, ಏನೂ ಆಗಿಲ್ಲ. ಬಟ್ ಆದರೆ ಅಲ್ಲಲ್ಲಿ ಅಲ್ಲಲ್ಲಿ ಎಲ್ಲೆಲ್ಲೋ ಒಂದೊಂದು ಕಡೆ ಕಲೆ ಕಲೆ ಥರ ಅಂದರೆ ಕೊಳೆ ಕೊಳೆ ಥರ ಆಗಿರುತ್ತಲ್ಲ, ಆ ಪ್ಲೇಸ್ ನೋಡಿ ನೋಡಿ ನಾನು ಈ ರೀತಿ ಡಿಸೈನ್ ಮಾಡಿದ್ದೀನಿ. ಬೇಬಿ ಹೋಗ್ಬೇಕಾದ್ರೆ ದೀಪಕ್ ಹಚ್ಚಿ ಹೋಗಿದ್ದಾರೆ, ಬರ್ತಾರೆ, ವಾಕ್ ಹೋಗಿದ್ದಾರೆ ಅನಿಸುತ್ತೆ. ಅವರು ವಾಕ್ ಎಲ್ಲಿ ಮಾಡ್ತಾರೆ, ಅವರು ರನ್ನಿಂಗ್ ಮಾಡೋದು ಓಡೋದಕ್ಕೆ ಹೋಗಿದ್ದಾರೆ. ಓಕೆ, ಈವ್ನಿಂಗ್ ಟೈಮು, ಈಗ ನೋಡ್ಬೋದು. ಇದು ತುಂಬ ಚೆನ್ನಾಗಿ ಬಂದಿದೆ ಅಲ್ಲ, ಇವಾಗ 6 ಗಂಟೆಗಿನ 10 ನಿಮಿಷ ಇದೆ, ಅದೊಂದು 5 ನಿಮಿಷ 4 ನಿಮಿಷ ಫಾಸ್ಟ್ ಇರೋದ್ರಿಂದ. ಓಕೆ, ಈವ್ನಿಂಗಲ್ಲಿ ತೋರಿಸ್ತೀನಿ ಹೇಗಿದೆ ಬಾಲ್ಕನಿ ಅಂತ. ಮಸ್ತಿದೆ.